ಬ್ರಹ್ಮಾವರದ ಮಾರಿಗುಡಿ ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣವಾಗಿರುವಂತಹ ಶ್ರೀರಾಮ್ ಪ್ಲಾಜಾ ವಾಣಿಜ್ಯ ಸಂಕೀರ್ಣ ಹಾಗೂ ನವ ನಿಯಂತ್ರಿತ ವಸತಿ ಗೃಹವನ್ನು ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದ ಜಯಪ್ರಕಾಶ್ ಹೆಗ್ಡೆ ಅವರು ಉದ್ಘಾಟಿಸಿ ಶುಭವನ್ನು ಹಾರೈಸಿದರು. ಬ್ರಹ್ಮಾವರದ ಹೃದಯ ಭಾಗದಲ್ಲಿ ಸಂಪೂರ್ಣವಾಗಿ ಅತ್ಯಾಧುನಿಕ ವ್ಯವಸ್ಥೆಗಳನ್ನು ಹೊಂದಿರುವ ಶ್ರೀರಾಮ್ ಪ್ಲಾಜಾ ವಾಣಿಜ್ಯ ಸಂಕೀರ್ಣ ಹಾಗೂ ಹವಾನಿಯಂತ್ರಿತ ವಸತಿ ಗೃಹವು ಅತ್ಯಾಧುನಿಕ ಹವಾನಿಯಂತ್ರಿತ ಸೂಟ್ ರೂಮ್ಗಳನ್ನು ಕೂಡ ಹೊಂದಿದ್ದು ಸಂಪೂರ್ಣವಾಗಿ ಡಿಜಿಟಲೀಕೃತವಾದಂತಹ ವ್ಯವಸ್ಥೆಗಳನ್ನು ಕೂಡ ಹೊಂದಿದೆ. ನೂತನ ಉದ್ಯಮಕ್ಕೆ ಶುಭ ಹಾರೈಸಿ ಮಾತನಾಡಿದ ಜಯಪ್ರಕಾಶ್ ಹೆಗ್ಡೆ ಅವರು, ಬ್ರಹ್ಮಾವರ ಶೀಘ್ರಗತಿಯಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ಘಟ್ಟದಲ್ಲಿ ಇಂತಹ ಉದ್ಯಮಗಳು ಬ್ರಹ್ಮಾವರಕ್ಕೆ ಬೇಕಾಗುತ್ತದೆ. ಈ ನೂತನ ವಾಣಿಜ್ಯ ಸಂಕೀರ್ಣ ಹಾಗೂ ವಸತಿ ಗೃಹವು ಬ್ರಹ್ಮಾವರದ ಮೆರುಗನ್ನು ಮತ್ತಷ್ಟು ಹೆಚ್ಚಿಸಿದೆ. ಇದರ ಮಾಲಕರಾದಂತಹ ರಾಮಕೃಷ್ಣ ಜೆ ಶೆಟ್ಟಿಯವರು ಧೈರ್ಯ ಮಾಡಿ ಈ ವಾಣಿಜ್ಯ ಸಂಕೀರ್ಣ ಹಾಗೂ ಹವಾನಿಯಂತ್ರಿತ ವಸತಿ ಗೃಹವನ್ನು ನಿರ್ಮಿಸಿದ್ದಕ್ಕೆ ನನ್ನ ಅಭಿನಂದನೆಗಳು ಎಂಬುದಾಗಿ ಶುಭವನ್ನು ಹಾರೈಸಿದರು. ಇನ್ನು ಕರ್ನಾಟಕ ಬ್ಯಾಂಕ್ ರೀಜನಲ್ ಆಫೀಸ್ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ರಾಜ್ಗೋಪಾಲ್ ಬಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಭುಜಂಗ ಶೆಟ್ಟಿ, ಬಿಎನ್ ಶಂಕರ್ ಪೂಜಾರಿ, ಬ್ರಹ್ಮಾವರ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ನಿರ್ದೇಶಕರಾದ ಬಿಡ್ತಿ ರಾಜೇಶ್ ಶೆಟ್ಟಿ ಶುಭವನ್ನು ಹಾರೈಸಿದರು. ಇನ್ನು ಶ್ರೀರಾಮ್ ಪ್ಲಾಜಾ ವಾಣಿಜ್ಯ ಸಂಕೀರ್ಣ ಹಾಗೂ ಹವಾನಿಯಂತ್ರಿತ ವಸತಿ ಗೃಹದ ಮಾಲಕರಾದ ಪೂರ್ಣಿಮಾ ಆರ್ ಶೆಟ್ಟಿ ಹಾಗೂ ರಾಮಕೃಷ್ಣ ಶೆಟ್ಟಿ, ರಿತೇಶ್ ಕುಮಾರ್ ಶೆಟ್ಟಿ, ಪ್ರೀತಿ ಶೆಟ್ಟಿ, ಗಣೇಶ್ ಶೆಟ್ಟಿ, ಮಾಸ್ಟರ್ ತಸ್ವಿನ್ ಶೆಟ್ಟಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಉದ್ಘಾಟನೆಯನ್ನ ತಮ್ಮ ಆಗಮನ ಸಾಕ್ಷಿಯಾಗಬೇಕಾಗಿ ನಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೀವನ ಈ ವಾಣಿಜ್ಯ ಸಂಕೀರ್ಣತೆ ಆಗಲು ಕಾರಣ. ಅದೇ ರೀತಿ ಸಿಂಪ್ಲಿಸಿಟಿ ಹೈ ಥಿಂಕಿಂಗ್ ಒಂದು ಮಾತಿದೆ. ಹಾಗೆ ಜಯಪ್ರಕಾಶ್ ಹೆಗ್ಡೆ ಕೂಡ ಮಾತು ಹೇಳಿದರು. ಬಹುಶಃ ಒಬ್ಬ ಯುವಕ ನಾನು ಹೋರಾಟ ಮಾಡಿದರೆ, ಮನಸ್ಸು ಮಾಡಿದರೆ ಯಾವುದೇ ಯೋಜನೆಯನ್ನು ಯಾವುದೇ ಕೆಲಸವನ್ನು ಮಾಡಬಹುದು ಅನ್ನೋ ರೀತಿಯಲ್ಲಿ ರಾಮಕೃಷ್ಣ ಶೆಟ್ಟರು ಇವತ್ತು ಸಮಾಜಕ್ಕೆ ತೋರಿಸ್ಕೊಂಡಿದ್ದಾರೆ. ಸಾಧಿಸಿ ಸಮಾಜ ಮುಂದಿನ ನಮ್ಮ ಯುವಕರಿಗೆ ಮಾರ್ಗದರ್ಶಕರಾಗಿದ್ದರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಾನು ಸಹ ಬ್ರಹ್ಮಾವರದ ಇವರ ಹಿಂದೆ ಇರುವಂಥ 2 ವಸತಿ ಸತ್ಯಾಗ್ರಹ ಸಹ ನನ್ನದೇ. ನಾನು ಸಹ ಇಲ್ಲಿ ಒಂದು 4 ವಸತಿ ಗೃಹಗಳನ್ನು ಬಹುಶಃ ಬಹಳ ಒಂದು ಸುಂದರವಾದಂತಹ ಒಂದು ಕಟ್ಟಡವನ್ನು ಬ್ರಹ್ಮಾವರಕ್ಕೆ ನೀಡುವುದರ ಮೂಲಕ ಬ್ರಹ್ಮಾವರದ ಅಭಿವೃದ್ಧಿಯ ಕಿರೀಟಕ್ಕೆ ಇನ್ನೊಂದು ಗರಿಯನ್ನ ರಾಮಕೃಷ್ಣ ಶೆಟ್ಟಿ ಅವರು ನೀಡಿದ್ದಾರೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಅತ್ಯುನ್ನತ ಒಂದು ಸಂಕೀರ್ಣವನ್ನು ಇಲ್ಲಿ ಕಟ್ಟಿದ್ದಾರೆ. ಈ ಒಂದು ಸಂಕೀರ್ಣವನ್ನು ನೋಡುವಾಗ ಬ್ರಹ್ಮಾವರ ಬೆಳೀತಾ ಇದೆ ಅನ್ನುವಂಥ ಅಭಿಪ್ರಾಯ. ಯಾವುದೇ ಊರಿನಲ್ಲಿ ಹೊಸ ಯೋಜನೆಗಳು ಬಂದಾಗ ಆ ಭಾಗ ಅಭಿವೃದ್ಧಿ ಆಗ್ತಾ ಇದೆ ಅನ್ನುವಂಥದ್ದು ಅಭಿಪ್ರಾಯ. ನಗರಸಭೆ ಆಗಬೇಕು ಅನ್ನುವಂಥದ್ದು ಅಭಿಪ್ರಾಯ. ಆದರೆ ಪುರಸಭೆ ಆಗಲಿಲ್ಲ. ಮುಂದೊಂದು ದಿವಸ ಆಗುವುದಾದರೆ ಒಂದು ಗ್ರಾಮ ಪಂಚಾಯತ್ನಲ್ಲಿ
ಇಷ್ಟು ಅಭಿವೃದ್ಧಿಯಾಗುವಂಥ ಒಂದು ಯೋಜನೆಗಳನ್ನು ಕಂಡಾಗ ಬಹಳ ಸಂತೋಷ. ಯಾಕಂದರೆ ಈ ಒಂದು ಪ್ರದೇಶವನ್ನು ಪ್ರತಿನಿಧಿಸಿದ್ರಿಂದ ನಮಗೊಂದು ಆಸೆ, ನಾವೆಲ್ಲಿತ್ತು ಅಲ್ಲಿ ಅಭಿವೃದ್ಧಿ ಆಗಬೇಕನ್ನುವಂಥದ್ದು. ಅದಕ್ಕೆ ನನಗೆ ಅನೇಕ ಕಾರ್ಯಕ್ರಮಗಳಲ್ಲಿ ರಾಜಗೋಪಾಲ್ ಅವರು ಸಿಕ್ಕಿದರು. ಅವರು ಈ ಭಾಗದಲ್ಲಿ ಹೆಚ್ಚಿನ ಕಟ್ಟಡಗಳಿಗೆ ಮತ್ತು ಸಂಕೀರ್ಣಕ್ಕೆ ಅವರು ಫೈನಾನ್ಸ್ ಮಾಡಿದಂಥದ್ದು ನೋಡಿದ್ದಾರೆ. ಯಾಕಂದರೆ ಅವರು ಫೈನಾನ್ಸ್ ಮಾಡುವಾಗ ಮುಂದೆ ಈ ಒಂದು ಯಶಸ್ಸನ್ನು ಕಾಣ್ತಾರೆ ಎನ್ನುವಂಥ ಮ್ಯಾನೇಜರ್ ಸ್ಟಡಿ ಮಾಡಿದ್ದಾರೆ. ಒಂದು ಪ್ರೋತ್ಸಾಹವನ್ನು ಕೂಡ ಅವರು ಗುರುತಿಸಿದ್ದಾರೆ. ಅವರು ನಮಗೆ ಬಹುಶಃ ಸುಮಾರು 2-3 ಕಡೆ ಅವರು ನಮಗೆ ಸಿಕ್ಕಿದ್ದಾರೆ. ಇಂತಹ ಒಂದು ಕಟ್ಟಡದ ಉದ್ಘಾಟನಾ ಸಮಾರಂಭಕ್ಕೆ ಆ ಎಲ್ಲ ಕಡೆ ನಾವು ಕರ್ನಾಟಕ ಬ್ಯಾಂಕ್ ಇಂಥ ಒಂದು ಉದ್ಯಮಕ್ಕೆ ನಾವು ಪ್ರೋತ್ಸಾಹಿಸುತ್ತಾ ಬಂದಿದೆ. MSME ಒಂದು ಅಡಿಯಲ್ಲಿ ಅನೇಕ ಯೋಜನೆಗಳಿಗೆ ನಮ್ಮ ಕರ್ನಾಟಕ ಬ್ಯಾಂಕ್ ಪ್ರೋತ್ಸಾಹಿಸುತ್ತಾ ಬಂದಿದೆ. ಹಾಗೆಯೇ ಇನ್ನೂ ಅನೇಕ ಸಾಲ ಸೌಲಭ್ಯಗಳನ್ನು ನಮ್ಮ ಕರ್ನಾಟಕ ಬ್ಯಾಂಕ್ ಕೊಡ್ತಾ ಇದೆ. ಮುಂದಿನ ಯುವ ಪೀಳಿಗೆಗೆ ಇದೊಂದು ಬಹಳ ಒಂದು ಉಪಯುಕ್ತವಾದ ಒಂದು ಉದ್ಯಮ ಅಂತ ಹೇಳಿಕೆ ತುಂಬ ಇಷ್ಟಪಡ್ತೇನೆ. ಯಾಕಂದರೆ ಪ್ರೀ ಕೋವಿಡ್ ನಂತರ ಅಂದರೆ ಕೋವಿಡ್ ಹಿಂದೆ ಬಹಳ ಒಂದು ಒಳ್ಳೆ ಈ ಒಂದು ಹೋಟೆಲ್ ಉದ್ಯಮ ಅಥವಾ ಈ ಲಾಡ್ಜ್ ಅಥವಾ ಯಾವುದೇ ಆಗಲಿ ಬಹಳ ಒಳ್ಳೆ ಚೆನ್ನಾಗಿ ನಡೀತಾರೆ. ನಂತರ ಒಂದು ಈ ಕೋವಿಡ್ ಒಂದು ಏನು ಮಹಾಮಾರಿಯಿಂದ ಸ್ವಲ್ಪ ಅನನುಕೂಲವಾಯಿತು. ಈಗ ಮತ್ತೆ ಅದೇ ಅಡಿಗೆ ಬಂದಿದೆ ದೇವರ ದಯೆಯಿಂದ. ಹಾಗೆ ಈ ಒಂದು ಉದ್ಯಮ ಅನೇಕರಿಗೆ ಉದ್ಯೋಗವನ್ನು ಖಂಡಿತ ಕೊಡ್ತದೆ. ನಮ್ಮ ಕರ್ನಾಟಕ ಬ್ಯಾಂಕ್ ಕೂಡ ಇಂಥ ಉದ್ಯಮಕ್ಕೆ ಬಹಳ ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದೆ.